ಪ್ರಯುಕ್ತ ಆದ ಲಾಕ್ಡೌನ್ ಹಿನ್ನೆಲೆಯಲ್ಲಿ ಈ ದಿನ ತುಂಬ ಜನರಿಗೆ ತೊಂದರೆಯಾಗಿದೆ. ಈ ದಿನ ಹೊಸ ಹೊಸ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ಆ ಪ್ರಕರಣಗಳಲ್ಲಿ ಅಪರಾಧಗಳು ಯಾವ ರೀತಿ ಇರಬಹುದು ಅನ್ನೋದಕ್ಕೆ ಇಲ್ಲಿದೆ ಒಂದು ಉದಾಹರಣೆ. ಈ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸರ್ವಸನ್ನದ್ಧವಾಗಿದ್ದು ನೀವುಗಳನ್ನು ಇದನ್ನು ನೋಡಿ ಜಾಗೃತರಾಗಿ. ಬರೋಣ. ಇದೆ ಮಾಸ್ಕ್ ಹಾಕೊಂಡಿಲ್ಲ ನೀನು, ತಗೋ ಇದು ಅನಕ್ಕೋ. ಹಾ, ಹಾಕೊಂಡು ಹೋಗು ಆಯ್ತಾ? ಸರ್, ಸಂತೆಮೇನೂರ್ ಪೊಲೀಸ್ ಸ್ಟೇಷನ್ ಸರ್. ಹಾ, ಹೌದು ಸರ್. ಈ ಕಡೆ ಕೋಗ್ಲೂರ್ ರೋಡಲ್ಲಿ ಸರ್, ಒಂದು ಓಮಿನಿಯಲ್ಲಿ ಒಂದು ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ನಂಬರ್ ಏನು ನೋಡಿದ್ರಾ? ಓ, ಅದು ಹಿಂದೇನಾದರೂ ಸಿಂಬಲ್ಸ್ ಏನಾದ್ರಿಂದ? ಹ್ಞೂ ಸರ್. ಸರ್, ದಾವಣಗೆರೆ ರೂಟಲ್ಲಿ ಹೋಯ್ತು ಸರ್ ಅದು. ಸರ್, ಹಿಂದ್ಗಡೆ ಕೇಸರಿ ಸುತ್ತ ಅಂತ ಬರ್ತೀವಿ ಸರ್, ವೈಟ್ ಕಲರ್ ಓಮಿನಿ ಸರ್. ಸಾರ್ವಜನಿಕರಿಗೆ ಗಮನವಿರಲಿ, ಇತ್ತೀಚಿನ ದಿನಗಳಲ್ಲಿ ಕೊರೋನಾ ರೋಗ ಬಂದಾಗಿನಿಂದ ಮಾಸ್ಕ್ ಹಂಚುವ ನಿಮಿತ್ತ, ಸ್ಯಾನಿಟೈಸರ್ ಹಂಚುವ ನಿಮಿತ್ತ, ಹಾಗೆ ಬೇರೆ ಬೇರೆ ಒಂದು ಕಾರಣಗಳನ್ನು ಇಟ್ಕೊಂಡು ಆಗಂತಕರು ನಿಮ್ಮ ಮನೆಯ ಬಾಗಿಲಿಗೆ ಬಂದುಬಿಟ್ಟು ಅಪರಾಧಗಳನ್ನು ಕೃತ್ಯಸಗಿಸುತ್ತಿದ್ದಾರೆ. ಈ ವಿಡಿಯೋದಲ್ಲಿ ತಾವು ನೋಡ್ತಾ ಇದ್ದೀರಾ, ಒಂದು ಮಗು ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಆ ಮಗುವಿಗೆ ಒಂದು ಮಾಸ್ಕ್ ಅನ್ನು ಕೊಡೋ ಒಂದು ನೆಪದಲ್ಲಿ ಮಗುವನ್ನು ಕಿಡ್ನಾಪ್ ಮಾಡುತ್ತಿದ್ದಾರೆ. ಅದರಿಂದ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುವ ಸಂದರ್ಭದಲ್ಲಿ ಅವರ ಬಗ್ಗೆ ಜಾಗೃತಿ ಇರಲಿ. ಮಕ್ಕಳಿಗೆ ಒಂದು ಮಾಸ್ಕ್ ಹಾಕಿ ಕಳಿಸೋದು ಮತ್ತೆ ಮಕ್ಕಳನ್ನು ಸಾಮಾಜಿಕ ಅಂತರವನ್ನು ಕಾಪಾಡುವಂತೆ ಅವರಿಗೆ ತಿಳಿಸಿ ಕಳಿಸೋದು ನಿಮ್ಮ ಕರ್ತವ್ಯವಾಗಿರುತ್ತದೆ. ಮಕ್ಕಳ ಬಗ್ಗೆ ಜಾಸ್ತಿ ಜಾಗೃತಿ ತೆಗೆದುಕೊಳ್ಳಿ ಎಂದು ಹೇಳುತ್ತಾ ಇದು ನಮ್ಮ ಪೊಲೀಸ್ ಇಲಾಖೆಯ ಪ್ರಕಟಣೆಯಾಗಿದೆ.